ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ದೇವರಾಜಪ್ಪಜಿ ನಮಸ್ತೆ. ಅಮ್ಮ ನಮಸ್ತೆ. ಹರೀಶರ್ ಅವರ ನಿರ್ದೇಶನ ಕನ್ನಡದಲ್ಲಿ ಮೊದಲು, ಪಾರ್ಥ ಅವರ ನಿರ್ಮಾಣ ಕನ್ನಡದಲ್ಲಿ ಮೊದಲು, ಹಾಗೆ ನಾನು ಪ್ರಜ್ವಲ್ ಸರ್ ಜೊತೆ ಮೊದಲನೇ ಬಾರಿ ಆ್ಯಕ್ಟ್ ಮಾಡ್ತಿರೋದು. ಸೊ ಒಂದ್ಸಲ ನಂದು ಅಣ್ಣ ಫೋನ್ ಮಾಡ್ತಾರೆ ನನಗೆ, ಪ್ರಜ್ವಲ್ ಸರ್ ಅವರ ಮ್ಯಾನೇಜರ್ ನನಗೆ ಫೋನ್ ಮಾಡಿಬಿಟ್ಟು, ಈ ಥರ ಒಂದು ಸಿನಿಮಾದಿಂದ ಕಾಲ್ ಬರುತ್ತೆ ಸರ್, ಹೇಳಿದ್ದಾರೆ ಒಂದು ಕ್ಯಾರೆಕ್ಟರ್ ಇದೆ, ಆ ಕ್ಯಾರೆಕ್ಟರ್ ಮಾಡಬೇಕಂತೆ ಅಂತ. ನಂಗೆ ತುಂಬ ಖುಷಿಯಾಗೋಯ್ತು, ಯಾಕಂದರೆ ಇಷ್ಟೊಂದು ಸಿನಿಮಾಗಳ ನಂತರ ಪ್ರಜ್ವಲ್ ಸರ್ ಜೊತೆ ಮೊದಲನೇ ಸಲ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ ಅನ್ನೋ ಖುಷಿ. ಆಮೇಲೆ ಕಥೆನ ಕೇಳಿದಾಗ ಈ ಥರನೂ ಕೂಡ ಒಂದು ಡಿಫ್ರೆಂಟಾಗಿ ಕಾನ್ಸೆಪ್ಟ್ಗಳು ಇರುತ್ತಾ ಅನ್ನೋವಂಥ ಒಂದು ಯೋಚನೆ ಬಂತು ನನಗೆ. ಅಷ್ಟು ಅದ್ಭುತವಾದ ಒಂದು ಕಾನ್ಸೆಪ್ಟು, ನಿಜವಾಗ್ಲೂ ಡಿಫ್ರೆಂಟ್ ಅಂತ ಏನು ಹೇಳ್ತೀವಿ, ಡಿಫ್ರೆಂಟ್ ಕಾನ್ಸೆಪ್ಟ್ಗಳು ಬೇಕು, ಡಿಫ್ರೆಂಟ್ ಸಬ್ಜೆಕ್ಟ್ಗಳು ಬೇಕು ಅಂತ, ಅದು ಖಂಡಿತವಾಗ್ಲೂ ಗಣ ಸಿನಿಮಾದಲ್ಲಿದೆ. ಸೊ ಆ ಥರ ಒಂದು ಒಳ್ಳೆ ಸಿನಿಮಾದಲ್ಲಿ ಒಳ್ಳೆ ತಂಡದ ಜೊತೆ ನಾನು ಇದ್ದೀನಿ ಅನ್ನೋ ಒಂದು ಖುಷಿ ನನಗಿದೆ. ಇದು ಮೊದಲನೇ ಪ್ರೆಸ್ ಮೀಟು, ಜಾಸ್ತಿ ಮಾತಾಡೋದು ಬೇಡ, ಮುಂದಕ್ಕೂ ಪ್ರೆಸ್ ಮೀಟ್ ಅದೇ, ಅವಾಗ ಮಾತಾಡೋಣ. ಸೊ ಥ್ಯಾಂಕ್ ಯು ಈ ಒಂದು ತಂಡಕ್ಕೆ ನನ್ನನ್ನು ಸೇರಿಸ್ಕೊಂಡಿದ್ದಕ್ಕೆ, ಮತ್ತು ಟೈಮಿಂಗ್ ಸರಿಯಾಗಿ ದುಡ್ಡು ಕೊಟ್ಟಿದ್ದಕ್ಕೆ. ಪಾರ್ಥ ಸರ್ ಥ್ಯಾಂಕ್ ಯು. ಎಲ್ರಿಗೂ ನಮಸ್ಕಾರ. ಪ್ರಿಂಟ್ ಮೀಡಿಯಾ ಆ್ಯಂಡ್ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ರಿಗೂ ನಮಸ್ಕಾರ. ಆ್ಯಂಡ್ ದೇವರಾಜ್ ಸರ್ ಥ್ಯಾಂಕ್ ಯು ಸರ್, ಥ್ಯಾಂಕ್ಸ್ ಫಾರ್ ಕಮಿಂಗ್ ಸರ್. ಆ್ಯಂಡ್ ಸರ್ ಫಸ್ಟ್ ಆಫ್ ಆಲ್ ಪ್ರಜ್ವಲ್ ಸರ್ ಜೊತೆ ನನ್ನ ಸೆಕೆಂಡ್ ಕಾಂಬಿನೇಷನ್, ಆ್ಯಂಡ್ ನಮ್ಮ ಮೂರನೇ ಸಿನಿಮಾ ಅಗೇನ್ ನಾಳೆಯಿಂದ ಅದು ಕೂಡ ಸ್ಟಾರ್ಟ್ ಆಗುತ್ತೆ. ಈ ಸಿನಿಮಾ ಬಗ್ಗೆ ನಾವು ಮಾತಾಡಬೇಕಂದ್ರೆ, ಲೈಕ್ ಫಸ್ಟ್ ಆಫ್ ಆಲ್ ಲೈಕ್ ನನಗೆ ಕಾನ್ಸೆಪ್ಟ್ ಹೇಳಿದಾಗ, ಲೈಕ್ ಇದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂತ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ರು. ಸೊ ಕಮರ್ಷಿಯಲ್ ಹೀರೋಗೆ ಕಾನ್ಸೆಪ್ಟ್ ಓರಿಯೆಂಟೆಡ್ ಸಿನಿಮಾ ಅಂಥೇಳಿ ಲೈಕ್ ಸ್ಪೆಸಿಫಿಕ್ ಆಗಿ ಅವ್ರು ಹೇಳ್ತಾ ಇದ್ದಿದ್ದಕ್ಕೆ, ನೀವು ಟೀಸರ್ ಬಗ್ಗೆ ಸರ್, ಐ ಮೀನ್ ಸರ್ ಆಫ್ಟರ್ ಟೀಸರ್ ಲಾಂಚ್ ಮಾತಾಡಿದ್ರೆ ಬೆಟರ್ ಅನ್ಸುತ್ತೆ, ಲೈಕ್ ಬಿಕಾಸ್ ಟೆಕ್ನಿಕಲ್ ಟರ್ಮ್ಸ್ ಮತ್ತೆ ತುಂಬ ಇದೆ ಮಾತಾಡೋದು. ಸೊ ಅದರಿಂದ ಲೈಕ್ ಐ ವಿಲ್ ಟಾಕ್ ಆಫ್ಟರ್ ದ ಟೀಸರ್ ಲಾಂಚ್. ಎಲ್ರಿಗೂ ನಮಸ್ಕಾರ. ಒಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡಿದ್ದು ನನಗೆ ತುಂಬಾ ಖುಷಿ ಇದೆ. ಅದರಲ್ಲಿ ಒಳ್ಳೆ ಸಿನಿಮಾಗಳಲ್ಲಿ ಒಳ್ಳೆ ಅವಕಾಶ ಸಿಗೋದು ಇತ್ತೀಚೆಗೆ ತುಂಬ ಕಮ್ಮಿ ಆಗಿಬಿಟ್ಟಿದೆ. ಸೊ ಥ್ಯಾಂಕ್ಸ್ ಟು ದ ಎಂಟೈರ್ ಟೀಮ್, ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾನು ಥ್ಯಾಂಕ್ಸ್ ಪ್ರಜುಗೆ ಹೇಳಬೇಕು, ಬಿಕಾಸ್ ಈ ಕ್ಯಾರೆಕ್ಟರ್ ಕೇಳಿದಾಗ ಅವನು ರೆಫರ್ ಮಾಡಿತ್ತು ನನ್ನ, ದೆನ್ ಭಾರತ ಕಾಂಟ್ಯಾಕ್ಟೆಡ್ ಮೀ. ಸೊ ಈ ಸಿನಿಮಾಲಿ ನಾನು ಕೂಡ ಸೇರಿಕೊಂಡೆ. ಭಾಳ ಒಳ್ಳೆ ಎಕ್ಸ್ಪೀರಿಯೆನ್ಸು, ಕತೆ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿದೆ. ಎಲ್ಲ ಹೇಳ್ತಾರೆ ಡಿಫ್ರೆಂಟ್ ಡಿಫ್ರೆಂಟ್ ಅಂತ ಅವ್ರ ಸಿನಿಮಾ, ಬಟ್ ಈ ಸಿನಿಮಾ ಖಂಡಿತ ಡಿಫ್ರೆಂಟ್ ಆಗಿದೆ. ವೆರಿ ವೆರಿ ಡಿಫ್ರೆಂಟ್ ಕಾನ್ಸೆಪ್ಟ್, ಜಾಸ್ತಿ ಹೇಳೋ ಅವಕಾಶ ಇಲ್ಲ, ಆಗೋದು ಇಲ್ಲ ಹೇಳೋದಕ್ಕೆ. ಸೊ ಥ್ಯಾಂಕ್ ಯು ಮತ್ತೊಮ್ಮೆ ಎಲ್ರಿಗೆ ಬಂದಿದ್ದಕ್ಕೆ.